ತಂದೆಯ ತಲೆಗೆ ಹೊಡಿತಾನೆ, ಆತ ಅಲ್ಲಿಯೇ ಸಾವನ್ನಪ್ಪುತ್ತಾನೆ. ಸೊ ಘಟನೆ ಆದ ನಂತರ ಪಾಪಿ ಪುತ್ರ ಪರಾರಿ ಕೂಡ ಆಗ್ತಾನೆ. ಬೆಳಗಾವಿಯ ಆಂಜನೇಯ ನಗರದಲ್ಲಿ ಈ ಒಂದು ಘಟನೆ ನಡೆದಿದೆ. ಮಾಳಮಾರುತಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ದಂಡಾವತಿ ಎಂಬಾತ ಕೊಲೆಯಾದಂಥ ದುರ್ದೈವಿಯಾಗಿದ್ದಾನೆ. ಆಸ್ತಿಗೋಸ್ಕರ ಮಗನೇ ತಂದೆಯನ್ನು ಕೊಲೆ ಮಾಡಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ನಮ್ಮ ಪ್ರತಿನಿಧಿ ಚಂದ್ರು ಶ್ರೀರಾಮುಡಿ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ. ಚಂದ್ರು, ಆಸ್ತಿಗೋಸ್ಕರ ಏನು ಬೇಕಾದರೂ ನಡೀತೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳು ಸಿಗ್ತಾನೆ ಇರ್ತವೆ, ಅದಕ್ಕೆ ಒಂದು ಹೊಸ ಸೇರ್ಪಡೆ. ಸೊ ನಿಜಕ್ಕೂ ನಿನ್ನೆ ನಡೆದಿದ್ದೇನು, ಅಪ್ಡೇಟ್ ಏನಿದೆ, ಈಗ ಆತನ ಆರೋಪಿ ಪುತ್ರ ಏನಿದ್ದಾನೆ ಆತನನ್ನು ಬಂಧಿಸಲಾಗಿದೆಯಾ, ಹೇಗೆ? ಗಜಾನನ್, ನಿಜವಾಗ್ಲೂ ಇದೊಂದು ಹೇಯ ಕೃತ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಹೆತ್ತ ತಂದೆಯನ್ನೇ ಬರುವ ಮಗ ಆಸ್ತಿ ವಿಚಾರವಾಗಿ ಕೊಲೆಗೈತಾನೆ ಅಂತಂದ್ರೆ ನಿಜವಾಗ್ಲೂ ಇದು ತಾವೇಳದಂತೆ ಆ ಒಂದು ಸಾಲಿಗೆ ಇವತ್ತು ಬೆಳಗಾವಿಯ ಈ ಘಟನೆಯನ್ನು ಕೂಡ ಸೇರ್ಪಡೆ ಅಂತ ಹೇಳ್ಬೋದು. ಗಜಾನನ್, ಬೆಳಗಾವಿಯ ಆಂಜನೇಯ ನಗರದಲ್ಲಿ ನಿನ್ನೆ ರಾತ್ರಿ ಏನು ಉಮಾಕಾಂತ್ ಅನ್ನುವಂತ 70 ವರ್ಷದ ವೃದ್ಧ ಆತ, ಆತ ವೃತ್ತಿಯಲ್ಲಿ ವೈದ್ಯ ಕೂಡ. ಆತನಿಗೆ ಇರೋ ಒಬ್ಬ ಮಗ ರವಿ ಅಂತ ಹೇಳಿ, ಸುಮಾರು 35 ವರ್ಷ ವಯಸ್ಸು ಗಜಾನನ್ ಆತನಿಗೆ. ನಿನ್ನೆ ರಾತ್ರಿ ಅಪ್ಪ ಮಗ ಇಬ್ರು ಮನೆಯಲ್ಲಿರುವಂತಹ ಸಂದರ್ಭದಲ್ಲಿ ಆಸ್ತಿ ವಿವಾದ ವಿಚಾರವಾಗಿ ಅಪ್ಪ ಮತ್ತೆ ಮಗ ಇಬ್ಬರಿಗೂ ಕೂಡ ಜಗಳ ಆಗತ್ತೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಏನು ತನ್ನ ಹೆಸರಲ್ಲಿದ್ದಂತ ಆಸ್ತಿ ಏನಿತ್ತು, ಆ ಆಸ್ತಿಯನ್ನ ತಂದೆ ಉಮಾಕಾಂತ್ ಏನ್ ಮಾಡಿದ್ರು ಅಂತಂದ್ರೆ ಮಗ ಒಬ್ಬನೇ ಇದ್ದಾನೆ ಅನ್ನುವಂತ ಕಾರಣಕ್ಕೆ ಮಗನ ಹೆಸರಿಗೆ ಆ ಒಂದು ಆಸ್ತಿಯನ್ನ ಹಚ್ಚಿದ್ರು. ತದನಂತರ ಆರ್ಥಿಕ ಸಂಕಷ್ಟ ಅವ್ರಿಗೆ ಸಾಕಷ್ಟು ಎದುರಾಗಿತ್ತು. ಈ ಹಿನ್ನೆಲೆಯಲ್ಲಿ ಏನು ಮಗನ ಹೆಸರಲ್ಲಿದ್ದಂತ ಸ್ವಲ್ಪ ಆಸ್ತಿಯನ್ನ ಮಾರ್ಬೇಕು ಅಂತ ಹೇಳಿ ತಂದೆ ಉಮಾಕಾಂತ ಯೋಚನೆ ಮಾಡಿದ್ರು ಗಜಾನನ್. ಹೀಗಾಗಿ ತಂದೆ ಮಗನ ನಡುವೆ ಕಳೆದ ಹಲವು ದಿನಗಳಿಂದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗ್ತಾ ಇತ್ತು, ಜಗಳ ಆಗ್ತಾ ಇತ್ತು ಅನ್ನುವಂತ ಮಾಹಿತಿ ತಿಳಿಯುತ್ತಾ ಇದೆ.